ಕಪ್ಪೆ ಕಸ್ತೂರಿ ಎಂದು ತುಂಬಾ ಜನರು ತುಂಬಾ ಬಾರಿ ಹೇಳುವುದನ್ನು ನಾವು ಕೇಳಿರುತ್ತೀರಿ ಅದೇ ರೀತಿ ಕಪ್ಪು ಬಣ್ಣದ ಜನರನ್ನು ತುಂಬಾ ಅವಹೇಳನೆ ಮಾಡುವುದು ನಾವು ಸಹ ನೋಡಿರುತ್ತೀರಿ ಆಫ್ರಿಕಾ ಜನರ ಬಣ್ಣ ಕಪ್ಪು ಎಂದು ನಮಗೆ ಗೊತ್ತು ಅಲ್ಲಿರುವವರು ಬಹಳಷ್ಟು ಜನ ಕಪ್ಪಿನ ಬಣ್ಣದಲ್ಲಿ ಇರುತ್ತಾರೆ ಎಂದು ನಮಗೆ ಗೊತ್ತು ಈ ಹುಡುಗಿ ಹಂಡ್ರೆಡ್ ಪರ್ಸೆಂಟ್ ಕಪ್ಪು ಬಣ್ಣದಲ್ಲಿ ಹುಟ್ಟಿ ಹುಟ್ಟಿದ ತಕ್ಷಣದಿಂದಲೂ ತುಂಬಾ ಅವಮಾನಗಳಿಗೆ ಒಳಗಾದ ಈ ಹುಡುಗಿಯ ಹೆಸರು ನ್ಯಾಕಿಮ್ ಗ್ಯಾಟ್ವಿಚ್ ಚಿಕ್ಕ ವಯಸ್ಸಿನಿಂದ ಪ್ರತಿಕ್ಷಣ ಅವಮಾನಗಳನ್ನು ಎದುರಿಸುತ್ತಲೇ ಬರುತ್ತಿದ್ದರು ಅವರ ದೇಶವಾದ ಆಫ್ರಿಕನ್ ಜನರೇ ಅವರನ್ನು ತುಂಬ ಅವಮಾನ ಮಾಡುತ್ತಿದ್ದರೆಂದರೆ ಊಹೆ ಮಾಡಿ ಆದರೆ ಆಕೆಯ ಅದೊಂದು ನಿರ್ಧಾರ ಪ್ರಪಂಚವನ್ನೇ ಅವರ ಕಡೆ ತಿರುಗುವಂತೆ ಮಾಡಿದೆ ಅದು ಏನು ಅಂತ ಇಲ್ಲಿದೆ ನೋಡಿ ಅವಮಾನಗಳನ್ನು ಎದುರಿಸಿ ಎದುರಿಸಿ ಬಂಡೆಕಲ್ಲಿನ ಹಾಗೆ ಆದ ಅವಳ ಮನಸ್ಸು ಈ ಜನರ ಆಲೋಚನೆಗಳ ವಿರುದ್ಧ ನಿಂತು ನಾನೇನಾದರೂ ಸಾಧಿಸಬೇಕು ಎಂದು ನಿರ್ಧರಿಸೇ ಬಿಟ್ಟಳು ನ್ಯಾಕ್ವಿಮ್ ಗಟ್ಟಿ ಮನಸ್ಸು ಮಾಡಿ ತನ್ನ ಬಣ್ಣವನ್ನು ಹೆಚ್ಚು ಪ್ರೀತಿಸಲು ಶುರು ಮಾಡಿದಳು ತನ್ನ ಬಣ್ಣವನ್ನು ತುಂಬ ವಿಭಿನ್ನವಾಗಿ ಜನರ ಮುಂದೆ ಇಡಲು ಪ್ರಾರಂಭಿಸಿದಳು ಕೊನೆಗೆ ನ್ಯಾಕ್ವಿಮ್ ಪ್ರಯತ್ನಕ್ಕೆ ಯಶಸ್ಸು ಸಿಕ್ಕಿತು ತಮ್ಮ ಯಶಸ್ಸನ್ನು ನೋಡಿ ತುಂಬ ಮಾಡಲ್ಸ್ ಕಂಪನಿಗಳು ಅವರನ್ನು ಕರೆದು ಅಡ್ವರ್ಟೈಸ್ಮೆಂಟ್ಸ್ ಕೊಡಿ ಎಂದು ಕೇಳಿಕೊಂಡರು ಕೆಲವೇ ವರ್ಷಗಳಲ್ಲಿ ಪ್ರಪಂಚದ ಟಾಪ್ ಮಾಡೆಲ್ ಆಗಿಬಿಟ್ಟರು ನ್ಯಾಕ್ವಿಮ್ ಈಕೆಯನ್ನು ಅವಮಾನಿಸಿದವರೆಲ್ಲ ಈಕೆಯ ಯಶಸ್ಸನ್ನು ನೋಡಿ ತೆಪ್ಪಗಾದರು ಒಂದು ದಿನ ಊಬರ್ ಕಾರ್ ನಲ್ಲಿ ಟ್ರಾವೆಲ್ ಮಾಡುವಾಗ ಊಬರ್ ಡ್ರೈವರ್ ನಿಮ್ಮನ್ನು ಒಂದು ಪ್ರಶ್ನೆ ಕೇಳ್ತೀನಿ ನೀವು ಬೇಜಾರ್ ಮಾಡಿಕೊಳ್ಳಬಾರದು ಎಂದು ಕೇಳಿದನು ಆಗ ನ್ಯಾಕ್ವಿಮ್ ಸರಿ ಕೇಳಿ ಎಂದು ಹೇಳಿದಳು ಆಗ ಊಬರ್ ಡ್ರೈವರ್ ನಿಮಗೆ ಸಾಕಷ್ಟು ಹಣ ಕೊಟ್ಟು ನಿಮ್ಮ ಬಣ್ಣವನ್ನು ಬದಲಾಯಿಸಿಕೊಳ್ಳಿ ಎಂದರೆ ನೀವು ಬದಲಾಯಿಸಿಕೊಳ್ಳುತ್ತೀರಾ ಎಂದು ಕೇಳಿದನು ಇದನ್ನು ಕೇಳಿದ ನ್ಯಾಕ್ವಿಮ್ ತಕ್ಷಣ ನಕ್ಕು ಇಲ್ಲ ನಾನು ಏತಕ್ಕೋಸ್ಕರ ಚೇಂಜ್ ಮಾಡಿಕೊಳ್ಳಬೇಕು ಇದು ನನಗೆ ದೇವರು ಕೊಟ್ಟವರ ಎಂದು ನ್ಯಾಕ್ವಿಮ್ ಊಬರ್ ಡ್ರೈವರ್ಗೆ ಹೇಳಿದರು ಎಷ್ಟೋ ಜನರು ತಾವು ಸುಂದರವಾಗಿಲ್ಲ ಎಂದು ತುಂಬಾ ಬೇಜಾರಿನಲ್ಲಿರುತ್ತಾರೆ ಅಂತಹವರಿಗೆ ನ್ಯಾಕ್ವಿಮ್ ಅವರು ಒಂದು ಮಾತನ್ನು ಹೇಳಿದರು ನಿಮ್ಮ ಮುಖವನ್ನು ನಿಮ್ಮ ಸುಂದರತೆಯನ್ನು ನೀವು ಫಸ್ಟ್ ಪ್ರೀತಿಸಿ ನಂತರ ಎಲ್ಲರೂ ನಿಮ್ಮನ್ನು ಪ್ರೀತಿಸುತ್ತಾರೆ ಯಾವುದಾದರೂ ಮಾಡಬೇಕೆಂದರೆ ತುಂಬಾ ಡೆಡಿಕೇಶನ್ ಮತ್ತು ನಿಮ್ಮ ನಿರ್ಧಾರಗಳು ಮ್ಯಾಟರ್ ಆಗುತ್ತವೆ ಎಂದು ನ್ಯಾಕ್ವಿಮ್ ಒಂದು ಸಂದರ್ಶನವೊಂದರಲ್ಲಿ ಹೇಳಿದರು ನ್ಯಾಕ್ವಿಂ ಅವರ ಧೈರ್ಯ ಸಾಹಸ ಮತ್ತು ಅವರ ನಿರ್ಧಾರಗಳನ್ನು ಮೆಚ್ಚಲೇಬೇಕು ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಡಿ ಹಾಗೂ ನಮ್ಮ ಕನ್ನಡ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್